ಇವತ್ತು ಅವರ್ತ ನಿಧಿಯನ್ನು ಇವತ್ತು ನಾವು ಇಟ್ಟಿದ್ದೇವೆ. ಕಳೆದ ವರ್ಷ 1000 ಹೆಚ್ಚಿಗೆ ಮಾಡಿದ್ವಿ, ಈ ಸತಿ 1500 ಹೆಚ್ಚು ಮಾಡಿದ್ದೀವಿ. ಒಟ್ಟಾರೆ 3500 ಕೋಟಿ ರೂಪಾಯಿ ಇವತ್ತು ಅವರ್ತ ನಿಧಿಯನ್ನು ನಾವು ಮಾಡಿದ್ದೇವೆ. ಅದು ಅತಿ ಹೆಚ್ಚು ಅವರ್ತ ನಿಧಿ ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ನಾವು ಮಾಡಿರುವಂಥದ್ದು. ಮತ್ತು ಮೀನುಗಾರರಿಗೆ 1.5 ಲ್ಯಾಕ್ ಕಿಲೋ ಲೀಟರ್ನಿಂದ 2 ಲಕ್ಷ ಕಿಲೋ ಲೀಟರ್ಗೆ ಡೀಸೆಲ್ ಸಬ್ಸಿಡೈಸ್ಡ್ ಡೀಸೆಲ್ ಕೊಡುವಂಥದ್ದಕ್ಕೆ 1.5 ಲ್ಯಾಕ್ ಕಿಲೋ ಲೀಟರಿಂದ 2 ಲಕ್ಷ ಕಿಲೋ ಲೀಟರ್ಗೆ ಹೆಚ್ಚಿಸಿದ್ದೇವೆ. ಮತ್ತು ಕೆರೋಸಿನ್ ಸಬ್ಸಿಡಿ ಏನಿದೆ ಅದು ಕೂಡ ಮುಂದುವರಿತದೆ. ಅಲ್ಲದೆ ಈ ಮೀನುಗಾರರ ಬೋಟ್ಗಳನ್ನು ಕೆರೋಸಿನ್ನಿಂದ, ಯಾಕಂದರೆ ಎಲ್ಲ ಕಡೆ ಕೆರೋಸಿನ್ ಇವತ್ತು ಬ್ಯಾನ್ ಆಗ್ತಾ ಇದೆ, 2 ವರ್ಷದಲ್ಲಿ ಅಷ್ಟನ್ನು ಕೂಡ ಪರಿವರ್ತನೆ ಮಾಡಬೇಕು ಅವರು ಪೆಟ್ರೋಲ್ ಡೀಸೆಲ್ಗೆ. ಅದಕ್ಕೆ 50% ನಾವು ಸಬ್ಸಿಡಿ ಕೊಡ್ತಾ ಇದ್ದೇವೆ. ಆ ಇಂಜಿನ್ ಬದಲಾವಣೆ ಮಾಡೋದಕ್ಕೆ 50% ಸಬ್ಸಿಡಿ ಕೊಡ್ತಾ ಇದ್ದೇವೆ. ಮೀನುಗಾರಿಗೆ 10,000 ಹೊಸ ಮನೆಗಳನ್ನು ಮಂಜೂರು ಮಾಡಿದ್ದೇವೆ. 5,000 ಮನೆಗಳು ಈಗ ತೊಗೊಂಡಿದ್ದಾರೆ, ಕಟ್ಟಡ ಈಗ ಆಗ್ತಾಯಿದೆ ಅಂತ ಮನೆ ಕಾದವರು ಹೇಳಿದರು. ಅದನ್ನು ನಾನೀಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ಈ ವರ್ಷದ ಏನು ಆಯ್ಕೆ ಆಗಿದ್ದಾವೆ ಕೂಡಲೇ ಪ್ರಾರಂಭ ಮಾಡಬೇಕು. ಮತ್ತು 10,000 ಆಯ್ಕೆ ಪ್ರಕ್ರಿಯೆ ನಾವು ಸಾಧ್ಯ ಇದ್ದರೆ ಮಾರ್ಚ್ 31ರೊಳಗೆ ಮುಗಿಸಿ 2 ಒಟ್ಟಿಗೆ ಕಟ್ಟುವಂಥ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಸೂಚನೆಯನ್ನು ಕೂಡ ನಾನು ಕೊಟ್ಟಿದ್ದೇನೆ, ನೀವು ನನ್ನ ಗಮನವನ್ನು ಸೆಳೆದಿದ್ದು. ಮತ್ತು ರೇಷ್ಮೆಗೆ ಒಂದು ಹೈಟೆಕ್ ಮಾರುಕಟ್ಟೆ ಬೇಕು ಅಂತ ಕಳೆದ ವರ್ಷವೇ ಬೇಡಿಕೆ ಇತ್ತು. ಸಿಡಿಲ್ಘಟ್ಟದಲ್ಲಿ ಅದನ್ನು 75 ಕೋಟಿ ರೂಪಾಯಿಯಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೇವೆ. ಅಲ್ಲದೆ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ನಮ್ಮ ಕೃಷಿ ಅಭಿವೃದ್ಧಿ ಆಗಬೇಕಾದ್ರೆ ನೀರಾವರಿ ಬಹಳ ಮುಖ್ಯ. ಕಳೆದ 4 ವರ್ಷದಲ್ಲಿ 1.5 ಲಕ್ಷ ಹೆಕ್ಟೇರ್ ಪ್ರದೇಶವನ್ನು ನೀರಾವರಿಗೆ ನಾವು ಅಳವಡಿಸಿದ್ದೀವಿ.